ಎಲ್ಲರಿಗೂ ನಮಸ್ಕಾರ. ಸಾರ್ಗೂ ನಮ್ಗು ಒಂಥರ ಅಗಸ್ಯ ಗಂಡಸೆ ಅಂದಂಗೆ. ಅವ್ರ ಸಿನಿಮಾಗಳನ್ನೆಲ್ಲ ನಾವೇ ಮಾಡ್ತಾ ಇದ್ವಿ. ಚಂದ್ರು ಅವ್ರು ಮಾಡಿರೋ ಸಿನಿಮಾಗಳು ಮೊದಲಿಗೆ ಬ್ರಹ್ಮ ಮಾಡಿದ್ರು, ಅದಾದ ನಂತರ ಇದನ್ ಮಾಡಿದ್ರು, ಐ ಲವ್ ಯು ಮಾಡಿದ್ರು, ಈಗ ಕಬ್ಜೆ ಕೂಡ. ಮೂರು ಪಿಕ್ಚರಲ್ಲೂ ನಮ್ಗೆ ತುಂಬ ಚೆನ್ನಾಗಿ ಆಗಿದೆ. ಅವೆಲ್ಲವಕ್ಕಿಂತ ಈಗ ಕಬ್ಜ ಇಡೀ ಕರ್ನಾಟಕದಲ್ಲೇ ಆಗ್ಲೇ ಆರು ವಾರ ಆಗಿತ್ತು. ಕ್ರಾಂತಿ ಬಂದು ನಾಲ್ಕು ವಾರ ಥಿಯೇಟ್ರಲ್ಲೆಲ್ಲ ಉಸಿರಾಡ್ಕೊಂಡಿದ್ರು. ಈಗ ಅಲ್ಲಿಂದ ಈಚೆಗೆ ಥಿಯೇಟ್ರಲ್ಲಿ 10 ಜನ 15 ಜನ ಹೋಗ್ತಿದ್ದಂಥ ಪರಿಸ್ಥಿತಿ ಬಂದಿತ್ತು. ಇಡೀ ಕರ್ನಾಟಕದಲ್ಲಿ ಆಗಲೇ 50 ಥಿಯೇಟ್ರ್ ಮುಚ್ಚಿದ್ದಾರೆ. ಥಿಯೇಟ್ರ್ಗಳಿಲ್ಲ, ಬಿಸಿ ಸೆಂಟ್ರ್ಗಳಲ್ಲಿ ಮುಚ್ಚಿಬಿಟ್ಟಿದ್ದಾರೆ ದೊಡ್ಡ ದೊಡ್ಡ ಊರುಗಳಲ್ಲಿ. ಅಂಥವರೆಲ್ಲ ಉಳಿಕೊಂಬಂದು ಸಿನಿಮಾನ ಕೇಳ್ತಾ ಇದ್ದಾರೆ ನಮ್ಮ ಆಫೀಸಲ್ಲಿ. ನಮಗೆ ಖುಷಿ ಏನಂದರೆ ಈ ಸಿನಿಮಾಗೆ ಬ್ರಹ್ಮ ಪಿಚರ್ ಮಾಡಿದಾಗ ವಿ ಕೆ ಟಿ ಒಳಗಡೆ 72 ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ದೀನಿ. ಇವತ್ತು ಈ ಸಿನಿಮಾನ 300 ಥಿಯೇಟ್ರಲ್ಲಿ ಹಾಕಿದೆ. ಈ ಕರ್ನಾಟಕದಲ್ಲಿ 300 ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ದೀನಿ. ಅದು ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಅದು ಈ ನಾವು ಥಿಯೇಟ್ರ್ ಅವ್ರನ್ನ ಬಲವಂತ ಮಾಡಿ ಸಿನಿಮಾ ಹಾಕಿ ಅಂತ ಕೇಳ್ತಾ ಇದ್ದೆವು. ಈಗ ಪ್ರತಿಯೊಬ್ಬರು ಥಿಯೇಟ್ರ್ ಓನರ್ಗಳು ಆಫೀಸಿಗೆ ಬಂದು ಕುಂತ್ಕೊಂಡು ಇಲ್ಲ ನನಗೆ ಸಿನಿಮಾ ಬೇಕು, ನನಗೆ ಸಿನಿಮಾ ಎರಡೆರಡು ಥಿಯೇಟ್ರ್ ಹಾಕು, ನಮಗೂ ಸಿನಿಮಾ ಕೊಡು, ನನಗೂ ಸಿನಿಮಾ ಕೊಡು, ಇಲ್ಲ ನಾವು ಮುಚ್ಚಿಬಿಡ್ತೀವಿ ಅನ್ನೋ ಲೆವೆಲ್ ಬಂದಿದೆ. ಕನ್ನಡ ಸಿನಿಮಾ ಸುರೇಶ್ ಸರ್ ಇದ್ದಾರೆ, ಅವ್ರ ಸಿನಿಮಾ ಬಂದ ಮೇಲೆ ಯಾವ ಸಿನಿಮಾನು ಬಂದಿಲ್ಲ. ಈಗ ಥಿಯೇಟ್ರ್ ಅವ್ರು ಯಾರೂ ಇಲ್ಲ, ತುಂಬ ಜನ ಮುಚ್ಚಿಬಿಟ್ಟಿದ್ದಾರೆ. ಆ ಥರ ಆಗಿದೆ. ಮಲ್ಟಿಪ್ಲೆಕ್ಸ್ನಲ್ಲಿ ನಾವು ಸಿನಿಮಾ ಮಾಡಿದ್ರೆ ಸುರೇಶ್ ಸರ್ ನಿಮ್ಮ ಸಿನಿಮಾ ಬಂದಮೇಲೆ ಇದೇ ಸಿನಿಮಾ ಈಗ ಥಿಯೇಟ್ರ್ ಅವ್ರು ಉಸಿರಾಡ್ತಾ ಇರೋದು. ಮತ್ತೆ ಪಾರ್ಕಿಂಗ್ ಇರ್ಬೋದು, ಸೈಕಲ್ ಸ್ಟ್ಯಾಂಡ್ ಇರ್ಬೋದು, ಆ ಥಿಯೇಟ್ರ್ ಮುಂದೆ ಕಡೆ ಸೌತೆಕಾಯಿ ಮಾರುವಂಥವ್ರಿಂದ ಹಿಡಿದು ಕೂಡ ಎಲ್ಲರೂ ಜೀವನ ಮಾಡ್ತಾ ಇದ್ದಾರೆ. ಆಮೇಲೆ ಚಂದ್ರು ಅವರು ಎಲ್ಲರಿಗೂ ಆಶೀರ್ವಾದ ದೇವರು ಅವ್ರಿಗೂ ಮಾಡಿದ್ದಾನೆ ಅನಿಸುತ್ತೆ. ಆ ಇದರೊಳಗೆ ಸಿನಿಮಾ ಅಂತೂ ಎಲ್ಲ ಥಿಯೇಟ್ರಲ್ಲೂ ಕೂಡ ಹೌಸ್ಫುಲ್ ಹೋಗ್ತಾ ಇದೆ. ತುಂಬ ದಿವಸ ಆಗಿತ್ತು ನಾವು ನೋಡಿ. ಈಗ ಕ್ರಾಂತಿ ಬಂದಮೇಲೆ ಇದೆ ಬಂದಿರೋದು, ಇದರಲ್ಲಿದೆ. ಮಲ್ಟಿಪ್ಲೆಕ್ಸ್ನಲ್ಲಿ ನಾವು ಪ್ರತಿಯೊಂದು ಥಿಯೇಟ್ರಲ್ಲೂ ಮಲ್ಟಿಪ್ಲೆಕ್ಸ್ಗಳಲ್ಲಿ ಶೋ ಪಿಕ್ಚರ್ ರಿಲೀಸ್ ಮಾಡಿಬಿಟ್ಟು ನಮ್ಗೆ ಇನ್ನೊಂದು ಶೋ ಕೊಡು, ಇನ್ನೊಂದು ಶೋ ಕೊಡು ಅಂತಿದ್ದವು. ಇವತ್ತು ಪ್ರತಿಯೊಂದು ಮಲ್ಟಿಪ್ಲೆಕ್ಸ್ನಲ್ಲೂ ನಮ್ಮನ್ನು ಕೇಳ್ತಾನೆ ಇಲ್ಲ. 6-8 ಶೋ ಮಾಡಿರೋನು ತಿರ್ಗಾಲೆ 8:30 ಶೋ ಮಾಡ್ಬೇಕು, 18 ಶೋ, 20 ಶೋ, 22 ಶೋ, ಓರಿಯನ್ ಮಲ್ನ 48 ಶೋ, ಈ ಥರ ಆಗ್ತಾವೆ. ಶೋನೇ ಕೇಳ್ತಾ ಇಲ್ಲ, ನಮ್ಮನ್ನು ಕೇಳ್ತಾನೆ ಇಲ್ಲ. ಮಾಗಡಿ ರೋಡ್ನಲ್ಲಿ ಹೊಸ್ದಾಗ ಒಂದು ಥಿಯೇಟ್ರ್ ಆಗಿದೆ ಮೀರಾ ಸಿನಿಮಾ ಅಂತ ಅಂದ್ಬಿಟ್ಟು, ಆ ಥಿಯೇಟ್ರ್ ಒಳಗಡೆ ಮೊನ್ನೆ ದಿವಸ 32 ಶೋ ಹಾಕವ್ರೆ. ಪ್ರತಿಯೊಂದು ದಿನಗಳಿಗೂ ಅಷ್ಟೇ ಮಲ್ಟಿಪ್ಲೆಕ್ಸ್ಗೆ ಎಲ್ಲದರಲ್ಲೂ ಹಿಂಗೆ ಆಗ್ತಾ ಇದ್ದಾರೆ. ಈ ಸಿನಿಮಾ ತುಂಬ ಸಕ್ಸಸ್ ಆಗಿದೆ. ಸಿದ್ದೇಶ್ವರದಲ್ಲಿ ಪಿಕ್ಚರ್ ಹಾಕ್ಬಿಟ್ಟು ರಾತ್ರಿ ನಾನು ಡಿಸ್ಟ್ರಿಬ್ಯೂಟರ್ ಇದ್ದೀನಿ, ಗೊತ್ತೇ ಇಲ್ಲ ಶ್ರೀಕಾಂತ್ ಅವ್ರು ಕೇಳ್ಕೊಂಡು ಸಿನಿಮಾ ಹಾಕವ್ರೆ. ಶ್ರೀಕಾಂತ್ ಅವ್ರಿಗೆ ಭಯ ನಾನು, ನೀವು ಹೆಂಗೆ ಹೇಳಿದ್ರ ಅಂತ. ಏ ಜನ ವಾಪಸ್ ಹೋಗ್ತಾರೆ, ಹೋಗ್ಲಿ ಅಂತ ಹಾಕು ಅಂತ ನಾನು ಹೇಳಿದ್ದೀನಿ ಅಂದರು. ತಮಿಳು ಸೆಂಟ್ರಲ್ಲಿ ಹಿಡಿದು ಆಮೇಲೆ ಕೆಲವು ಮಲ್ಟಿಪ್ಲೆಕ್ಸಲ್ಲೆಲ್ಲ ತಮಿಳಲ್ಲಿ ರಿಲೀಸ್ ಆಗಿದೆ, ಹಿಂದಿಲಿ ರಿಲೀಸ್ ಆಗಿದೆ. ಥಿಯೇಟ್ರಲ್ಲಿ ಬಾಲಾಜಿ ತಾವರೆಕೆರೆ ಅಂತ ಇದೆ, ಅಲ್ಲಿ 3 ಥಿಯೇಟರ್ ಇದೆ. ಒಂದರಲ್ಲಿ ತೆಲುಗು ಹಾಕಿದ್ದಾರೆ, ಒಂದರಲ್ಲಿ ತಮಿಳು ಹಾಕಿದ್ದಾರೆ, ಕನ್ನಡ ಹಾಕಿದ್ದಾರೆ, ಎಲ್ಲವನ್ನೂ ಅಲ್ಲಿ ಪೂರ್ತಿ ಹಾಕಿದ್ದಾರೆ. ಆ ಏರಿಯಾ 1 ಕಿಲೋಮೀಟರ್ ಸರೌಂಡಿಂಗ್ ಹಾಕಿದ್ದಾರೆ. ಬೇರೆ ಮಲ್ಟಿಪ್ಲೆಕ್ಸ್ ಇದ್ರೊಳಗೆ ಒಂದಿದೆ ಮಾರತ್ತಳ್ಳಿ ಒಳಗೆ, ಅವರು ಅಷ್ಟೇ ತೆಲುಗು ತಮಿಳು ಮಲ್ಟಿಪ್ಲೆಕ್ಸ್ನಲ್ಲಿ ಎಲ್ಲ ಲ್ಯಾಂಗ್ವೇಜು ಹೋಗ್ತಾ ಇದೆ, ಎಲ್ಲ ಲ್ಯಾಂಗ್ವೇಜು ಹೋಗ್ತಾ ಇದೆ, ಹಿಂದಿನೂ ಹೋಗ್ತಾ ಇದೆ, ಎಲ್ಲ ಹೋಗ್ತಾ ಇದೆ. ಅದರೊಳಗಾಗಿ ಕನ್ನಡ ಸಿನಿಮಾ ತುಂಬ ಎಕ್ಸ್ಟ್ರಾಡಿನರಿ ಹೋಗ್ತಾ ಇದೆ, ತುಂಬ ಚೆನ್ನಾಗಿ ಸಕ್ಸಸ್ ಆಗಿದೆ. ಚಂದ್ರವ್ರಿಗೆ ದೇವರಿಗೆ ಆಶೀರ್ವಾದ ಮಾಡ್ತಾ ಇರಲಿ. ರಿಲೇಷನ್ಶಿಪ್ಪು ನಮ್ಮದು ಹಂಗೆ ಇರಲಿ, ಹಿಂಗೆ ಮುಂದೆ ಹೋಗ್ತಾ ಇರಲಿ ಅಂತ ಹೇಳ್ಬಿಟ್ಟು ಹೇಳೋಕೆ. ಥ್ಯಾಂಕ್ ಯು ಸರ್. ತುಂಬ ಚೆನ್ನಾಗಿದೆ. ಆ ರಿಪೋರ್ಟನ್ನು ಗುರುವಾರ ಕಳೆದ್ರೆ ಶುಕ್ರವಾರ ಕೊಡ್ತೀವಿ. ಅದು ಈಗ ಬಂದಿರತಕ್ಕಂಥ ಸಿನಿಮಾದಲ್ಲೆಲ್ಲ ಅದಕ್ಕಿಂತಲೂ ಚೆನ್ನಾಗಿದೆ. ಪ್ರತಿಯೊಂದು ಥಿಯೇಟ್ರಲ್ಲೂ ಕೂಡ ಸಿಂಗಲ್ ಸ್ಕ್ರೀನ್ನಲ್ಲಿ 100 ಜನ 150 ಜನ ಹೋಗೋಂಥ ಪರಿಸ್ಥಿತಿ ಇತ್ತು. ಇದರಲ್ಲಿ ಫುಲ್ ಆಗ್ತಾ ಇದೆ. ಈಗ 4 ಗಂಟೆ ನೋಡಿ, ಇಲ್ಲಿ ಕೂತಿದ್ದೆ, ಫೋನ್ ಬಂದಿತ್ತು, ಫುಲ್ ಆಗಿದೆ ಅಂತ ಹೇಳ್ಬಿಟ್ಟು 4 ಗಂಟೆ ಶೋನು ಫುಲ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಮಾಗಡಿ ರೋಡ್ನ ಪ್ರಸನ್ನ ಫುಲ್ ಆಗಿದೆ ಅಂತ ಹೇಳಿದ್ರು. ಸಿದ್ದೇಶ್ವರ ಫುಲ್ ಆಗಿದೆ. ಇವೆಲ್ಲ ಕನ್ನಡ ಪಕ್ಕಾ ಸೆಂಟ್ರುಗಳು. ಅವಲಹಳ್ಳಿ ವೆಂಕಟೇಶ್ವರ ಇವೆಲ್ಲ ಪಕ್ಕಾ ಕನ್ನಡ ಸೆಂಟ್ರುಗಳು. ಇಲ್ಲೆಲ್ಲ ಫುಲ್ ಆಗ್ತಾ ಇದೆ. ಪ್ರತಿಯೊಂದು ಇದ್ರೊಳಗೆ ಬಿಟ್ಟೆ ಸುಂಕುದಕಟ್ಟಲ್ಲಿ 3 ಥಿಯೇಟರ್ ಇದೆ, ಮಾರುತಿ ಥಿಯೇಟರ್ ಇದೆ, ಇವೆಲ್ಲ ಫುಲ್ ಆಗ್ತಾ ಇದೆ. ಪಕ್ಕ ಕನ್ನಡ ಸೆಂಟ್ರಲ್ಲಂತೂ ಫುಲ್ ಆಗಿ ಚೆನ್ನಾಗಿ ಹೋಗ್ತಾ ಇದೆ. ಕಲೆಕ್ಷನ್ ರಿಪೋರ್ಟ್ ಅಂದರೆ ಶುಕ್ರವಾರ ಬೆಳಿಗ್ಗೆ ಚಂದ್ರವರು ಕೊಟ್ಟಿರ್ತೀವಿ, ಅವ್ರು ನಿಮಗೆ ಕೊಡ್ತಾರೆ. ಏನು